ಈಗಾಗಲೇ ಹೋಳಿ ಹಬ್ಬ ಸಮೀಪಿಸುತ್ತಿದೆ ಭಾರತದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಈ ರಂಗುರಂಗಿನ ಬಣ್ಣಗಳ ಹಬ್ಬವನ್ನು ಆಚರಿಸಲಾಗುತ್ತದೆ ಬಣ್ಣದ ಹಬ್ಬ ಆರಂಭವಾಗಲು ಇನ್ನು ಕೆಲವೇ ದಿನಗಳು ಉಳಿದಿವೆ ಈ ಸಮಯದಲ್ಲಿ ಚರ್ಮದ ಕಾಳಜಿ ವಹಿಸುವುದು ಬಹಳ ಮುಖ್ಯ ಏಕೆಂದರೆ ಬಹಳಷ್ಟು ಮಂದಿಗೆ ಕೃತಕವಾದ ಬಣ್ಣಗಳು ಚರ್ಮಕ್ಕೆ ಹಾನಿಯುಂಟು ಮಾಡುತ್ತದೆ ಕೆಲವೊಮ್ಮೆ ಶುಷ್ಕತೆ ಅಲರ್ಜಿಗಳು ಅಥವಾ ಕೂದಲು ಉದುರುವಿಕೆಯಂತಹ ಪರಿಣಾಮಗಳನ್ನು ಅನುಭವಿಸಬೇಕಾಗಬಹುದು ಹೋಳಿ ಉತ್ಸಾಹದ ಜೊತೆ ಚರ್ಮ ಮತ್ತು ಕೂದಲಿನ ಕಾಳಜಿ ಮರೆತರೆ ಹೇಗೆ ಹೋಳಿ ಹಬ್ಬದ ಪೂರ್ವ ನೀವು ಚರ್ಮದ ಮೇಲೆ ತೆಗೆದುಕೊಳ್ಳಬಹುದಾದ ಕಾಳಜಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಚರ್ಮಕ್ಕೆ ಐಸ್ ಕ್ಯೂಬ್ ಬಳಸಿ ಹೋಳಿ ಹಬ್ಬದ ದಿನದಂದು ಹೊರಗೆ ಹೋಗುವ ಮುಂಚೆ ಚರ್ಮಕ್ಕೆ ಐಸ್ ಕ್ಯೂಬ್ ಅನ್ವಯಿಸಿ ಹೀಗೆ ತ್ವಚೆಯ ಮೇಲೆ ಐಸ್ ಕ್ಯೂಬ್ ಬಳಸುವುದರಿಂದ ಚರ್ಮದ ರಂಧ್ರಗಳನ್ನು ಮುಚ್ಚಲು ಇದು ಸಹಾಯ ಮಾಡುತ್ತದೆ ಅಲ್ಲದೆ ಸ್ವಚ್ಛವಾದ ತ್ವಚೆಯನ್ನು ತ್ವರಿತವಾಗಿ ನೀಡುತ್ತದೆ ಹೀಗೆ ಮಾಡಿ ತ್ವಚೆಯನ್ನು ಶುದ್ಧೀಕರಣಗೊಳಿಸಿದ ನಂತರ ಸುಮಾರು ಐದರಿಂದ ಹತ್ತು ನಿಮಿಷಗಳ ಕಾಲ ಐಸ್ ಕ್ಯೂಬ್ನಿಂದ ತ್ವಚೆಗೆ ನಿಧಾನವಾಗಿ ಮಸಾಜ್ ಮಾಡಿ ಎಣ್ಣೆಯನ್ನು ಬಳಸಿ ನೀವು ಐಸ್ ಕ್ಯೂಬ್ ಬಳಸಲು ಇಚ್ಛಿಸುವುದಿಲ್ಲವಾದರೆ ತ್ವಚೆಗೆ ಎಣ್ಣೆಯನ್ನು ಬಳಸಿ ಅಂದರೆ ಹೋಳಿ ಹಬ್ಬಕ್ಕೆ ಪಾಲ್ಗೊಳ್ಳುವ ಮುಂಚೆ ಚರ್ಮಕ್ಕೆ ಎಣ್ಣೆಯನ್ನು ಅನ್ವಯಿಸುವುದನ್ನು ಮರೆಯದಿರಿ ತ್ವಚೆಗೆ ಎಣ್ಣೆಯನ್ನು ಬಳಸುವುದರಿಂದ ಇದು ನಿಮ್ಮ ತ್ವಚೆ ಮತ್ತು ಬಣ್ಣಗಳ ನಡುವೆ ತಡೆಗೋಡೆಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ ಅಲ್ಲದೆ ತೈಲಗಳು ನಿಮ್ಮ ಚರ್ಮದೊಳಗೆ ಬಣ್ಣಗಳನ್ನು ಭೇದಿಸುವುದಿಲ್ಲ ನಿಮ್ಮ ಚರ್ಮಕ್ಕೆ ತೆಂಗಿನ ಎಣ್ಣೆ ಬಾದಾಮಿ ಎಣ್ಣೆ ಅಥವಾ ಕ್ಯಾಸ್ಟರ್ ಎಣ್ಣೆಯಂತಹ ವಿವಿಧ ತೈಲಗಳ ಮಿಶ್ರಣವನ್ನು ಬಳಸಿ ಸನ್ಸ್ಕ್ರೀನ್ ಮತ್ತು ಮಾಯಿಶ್ಚರೈಸರ್ ಬಳಸಿ ಮಾರ್ಚ್ ತಿಂಗಳ ಬೇಸಿಗೆಯು ನಿಮ್ಮ ಚರ್ಮಕ್ಕೆ ಟ್ಯಾನ್ ಮೂಡಿಸದಿರಲಿ ಹಾಗಾಗಿ ಬೇರೆ ದಿನಗಳಂತೆ ಹೋಳಿ ಹಬ್ಬಕ್ಕೆ ತೆರಳುವ ಮುಂಚೆ ಚರ್ಮಕ್ಕೆ ಸನ್ಸ್ಕ್ರೀನ್ ಮತ್ತು ಮಾಯಿಶ್ಚರೈಸರ್ ಅನ್ನು ಅನ್ವಯಿಸಿ ಎಸ್ ಪಿ ಎಫ್ ಹೊಂದಿರುವ ಸನ್ಸ್ಕ್ರೀನ್ ನಿಮ್ಮ ತ್ವಚೆಯನ್ನು ಸೂರ್ಯನ ಕಿರಣಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ ಹಾಗೆ ಮಾಯಿಶ್ಚರೈಸರ್ ನಿಮ್ಮ ಚರ್ಮದ ತೇವಾಂಶವನ್ನು ಕಾಪಾಡುತ್ತದೆ ನೇಲ್ಪಾಲಿಷ್ ಬಳಸಿ ನಿಮ್ಮ ಉಗುರುಗಳಿಗೆ ಸುಂದರವಾದ ಬಣ್ಣದಿಂದ ವಿನ್ಯಾಸಗೊಳಿಸಿ ಅಥವಾ ಬಣ್ಣವನ್ನು ಅನ್ವಯಿಸಿ ಏಕೆಂದರೆ ಬಣ್ಣಗಳು ವಾರಗಳವರೆಗೆ ನಿಮ್ಮ ಉಗುರುಗಳಲ್ಲಿ ಶೇಖರಣೆಗೊಂಡಿರುತ್ತದೆ ಬೇಗನೆ ಕಲೆಗಳು ಮಾಯವಾಗುವುದಿಲ್ಲ ಉಗುರುಗಳ ಕಾಳಜಿ ನಿಮಗೆ ಇದ್ದರೆ ರಕ್ಷಣೆಗೋಸ್ಕರ ನೇಲ್ಪಾಲಿಶ್ ಬಳಸಿ ಈ ರೀತಿಯ ಬಟ್ಟೆ ಧರಿಸಿ ಹೋಳಿ ಹಾಡಲು ಹೋಗುವಾಗ ಆದಷ್ಟು ಮೈ ಮುಚ್ಚುವ ಬಟ್ಟೆಗಳನ್ನು ಧರಿಸಿ ಇದರಿಂದ ನೀವು ಯಾವುದೇ ರೀತಿಯ ಚರ್ಮದ ಹಾನಿಗೆ ಒಳಗಾಗುವುದಿಲ್ಲ ಅಲ್ಲದೆ ಸನ್ ಟ್ಯಾನ್ ಸಮಸ್ಯೆ ನಿಮಗೆ ಕಾಡುವುದಿಲ್ಲ ಪೂರ್ಣ ತೋಳಿನ ಮತ್ತು ಬೆನ್ನಿನ ಭಾಗ ಕ್ಲೋಸ್ ಆಗಿರುವಂಥ ಬಟ್ಟೆಗಳನ್ನು ಧರಿಸಿ ಥ್ಯಾಂಕ್ ಯು